ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ನನ್ನ ಚಾನಲಲ್ಲಿ ನಾನು ನಿಮಗೆ ಎರೆಹುಳ ಗೊಬ್ಬರ ಅಥವಾ ವರ್ಮಿ ಕಂಪೋಸ್ಟ್ ಅಂತ ಕರೀತಾರಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅಂದರೆ ಅದನ್ನ ಹೇಗೆ ರೆಡಿ ಮಾಡ್ತಾರೆ ಅನ್ನೋ ವಿಡಿಯೋ ಸಪ್ರೇಟಾಗಿ ಬೇರೆ ಮಾಡ್ತೀನಿ. ಇಲ್ಲಿ ನಾನು ತೋರಿಸ್ತಾ ಇರೋದು ಇದು ಎರೆಹುಳ ಗೊಬ್ಬರ, ಮಾರ್ಕೆಟಿಂದ ತಂದಿರೋದು. ಇದನ್ನು ನೀವು ಡೈರೆಕ್ಟಾಗಿ ಗಿಡಗಳಿಗೆ ಹಾಕ್ಬೋದು, ಬೇರೆ ಗೊಬ್ಬರದ ಜೊತೆ ಕೂಡ ಮಿಕ್ಸ್ ಮಾಡಿ ಹಾಕ್ಬೋದು. ಇಲ್ಲಿ ಎರೆಹುಳ ಗೊಬ್ಬರಗಳು ನಾವು ಗಿಡಕ್ಕೆ ಏನಕ್ಕೆ ಹಾಕಬೇಕು ಅನ್ನೋದಂದರೆ, ಒಂದಂದರೆ ಯಾವುದೇ ಕೀಟಗಳು ಅಟ್ಯಾಕ್ ಆಗದೇ ಇರಲಿ ಅನ್ನೋ ಕಾರಣಕ್ಕೆ, ಮತ್ತು ಇದು ಮಣ್ಣಿನ ಫಲವತ್ತತೆನ ಜಾಸ್ತಿ ಮಾಡುತ್ತೆ. ಬೇರೆ ಎಲ್ಲ ಗೊಬ್ಬರಕ್ಕಿಂತ ಎರೆಹುಳ ಗೊಬ್ಬರ ಮತ್ತು ಸಗಣಿ ಗೊಬ್ಬರ ಮಣ್ಣಿನ ಫಲವತ್ತತೆ ತುಂಬ ಜಾಸ್ತಿ ಮಾಡುತ್ತೆ. ಹಾಗೆಯೇ ಎಲ್ಲ ಬೆಳೆಗಳು ತುಂಬ ಚೆನ್ನಾಗಿ ಬರಲಿ, ಹೂಗಳಾಗಲಿ ಹಣ್ಣುಗಳಾಗಲಿ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಹಾಕ್ತೀವಿ. ಎರೆಹುಳ ಗೊಬ್ಬರ ಏನು ಅಂತ ಅಂದರೆ, ನಾವು ಏನೇನು ಹಾಕಿರ್ತೀವಲ್ಲ ಗೊಬ್ಬರ ಆಗೋಕ್ಕೆ, ಅಂದರೆ ಕಿಚನ್ ವೇಸ್ಟ್ ಆಗಿರಲಿ ಅಥವಾ ಯಾವುದಾದ್ರೂ ಎಲೆಗಳು ಗಿಡದ್ದು ಅವೆಲ್ಲ ಆಗಿರಲಿ, ಅಂಥವೆಲ್ಲನೂ ಈ ಎರೆಹುಳ ಏನು ಮಾಡುತ್ತೆ ಅಂದರೆ ಅಗೆದುಬಿಟ್ಟು, ಹಾಗೆಯೇ ಅದ್ರ ವೇಸ್ಟ್ ಆಗಿರುತ್ತಲ್ಲ ಅದೇ ಅಲ್ಲಿ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ನಾವು ಏನೇ ವೇಸ್ಟ್ ಹಾಕಿದ್ರೂ ಅದು ಗೊಬ್ಬರ ಆಗಿ ಕನ್ವರ್ಟ್ ಮಾಡೋಕ್ಕೆ ಎರೆಹುಳುಗಳು ಸಹಾಯ ಮಾಡುತ್ತೆ. ಅಂದರೆ ಅದು ಅಗೆದುಬಿಟ್ಟು ಅಲ್ಲಿನೇ ಅದರ ಅಂಶಗಳೆಲ್ಲ ಮಣ್ಣಲ್ಲಿ ಬಿಟ್ಕೊಳ್ಳುತ್ತೆ. ಇದನ್ನು ನಾವು ಒಂದು ಸರಿ ರೆಡಿ ಮಾಡೋಕ್ಕೆ ಹಾಕಿ ಆದ ನಂತರ ಸ್ವಲ್ಪ ಸ್ವಲ್ಪ ನೀರೆಲ್ಲ ಹಾಕ್ತಾ ಇರ್ತೀವಲ್ಲ, ಅಲ್ಲಿನೇ ಏನಾಗುತ್ತೆ, ನಾವು ಹಾಕಿರುವಂಥ ಕಿಚನ್ ವೇಸ್ಟ್ ಆಗಲಿ ಏನೇ ಎಲೆಗಳು ಹಣ್ಣಿನ ಸಿಪ್ಪೆಗಳೆಲ್ಲ ಚೆನ್ನಾಗಿ ಗೊಬ್ಬರಗಳಾಗುತ್ತೆ, ಫೈನ್ ಪಾರ್ಟಿಕಲ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ತುಂಬ ಫಲವತ್ತತೆಯಿಂದ ಕೂಡಿರುತ್ತೆ ಇದು. ಆದ್ದರಿಂದ ನೀವು ಯಾವುದೇ ಗಿಡಗಳಿಗೆ ಆರ್ಗ್ಯಾನಿಕ್ ಯಾರ್ಯಾರು ಗಿಡಗಳನ್ನ ಬೆಳೆಸಬೇಕು ಅನ್ನೋರು ಇರ್ತಿರಲ್ಲ ಅವರೆಲ್ಲ ಯೂಸ್ ಮಾಡ್ಬೋದು. ರೆಡಿಮೇಡ್ ಅಂತೂ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ, ಮನೇಲಿ ಕೂಡ ಮಾಡೋದು ನಾನು ನಿಮಗೆ ತೋರಿಸ್ತೀನಿ ಈಸಿಯಾಗಿ. ಎರೆಹುಳುಗಳು ತುಂಬ ಶಾಖ ಅಥವಾ ಸನ್ಲೈಟ್ ಇರೋಂಥ ಜಾಗದಲ್ಲಿ ಅಷ್ಟು ಚೆನ್ನಾಗಿ ಬದುಕಲ್ಲ. ಎಷ್ಟು ಸ್ಪೇಸ್ ಅದರದ್ದು ಡಾರ್ಕ್ ಆಗಿರುತ್ತೆ ಅಂದರೆ ಸ್ವಲ್ಪ ನೆರಳಲ್ಲಿರುತ್ತಲ್ಲ, ಆ ಪ್ರದೇಶದಲ್ಲಿ ತುಂಬ ಚೆನ್ನಾಗಿ ಗೊಬ್ಬರನ ಉತ್ಪಾದನೆ ಮಾಡುತ್ತೆ ಇದು. ಇದನ್ನು ಇಂಡೋರ್ ಔಟ್ಡೋರ್ ಯಾವುದೇ ಪ್ಲ್ಯಾಂಟ್ಸ್ಗೂ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಈ ರೈತನ ಮಿತ್ರ ಅಂತ ಕರೆಯೋ ಎರೆಹುಳದ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಹೇಗೆ ಗೊಬ್ಬರನ ಮನೆಯಲ್ಲೇ ತಯಾರು ಮಾಡೋದು ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಥ್ಯಾಂಕ್ ಯು.